ನಮ್ಮ ಸುತ್ತ ನಮಗೆ ಗೊತ್ತಿಲ್ಲದೆ ಎಷ್ಟೋ ಘಟನೆಗಳು ನಡೆಯುತ್ತವೆ. ಅದರಲ್ಲೂ ಬೆಂಗಳೂರು ಸಿಟಿ ಅಂದ್ರೆ ಅದೊಂದು ಮಾಯಾಲೋಕ. ಬಹುಶಃ ಬೆಂಗಳೂರಿನಲ್ಲಿ ನಾಯಿಗಳಿಲ್ಲದ ರಸ್ತೆಗಳೇ ಇಲ್ಲ. ಪ್ರತಿ ಬೀದಿಯಲ್ಲಿ ಐದಾರು ನಾಯಿಗಳಿರ್ತವೆ. ವಿಚಿತ್ರ ಅಂದ್ರೆ ಈ ಬೀದಿ ನಾಯಿಗಳನ್ನ ಸಮಸ್ಯೆ ಅನ್ಕೊಳ್ಳೋರೆ ಜಾಸ್ತಿ. ಅವುಗಳು ಕಚ್ತಾವೆ, ಕೂಗ್ತಾವೆ, ಗಲೀಜು ಮಾಡ್ತಾವೆ, ವಾಹನಗಳನ್ನ ಅಟ್ಟಿಸ್ಕೊಂಡು ಬರ್ತಾವೆ ಅಂತ ದೂರೋರೆ ಜಾಸ್ತಿ. ಅಂಥವರ ನಡುವೆ ಬೀದಿ ನಾಯಿಗಳಿಗೆ ಪ್ರತಿದಿನ ಆಹಾರ ವ್ಯವಸ್ಥೆ ಮಾಡ್ತಾ ಇರೋ ಒಬ್ಬ ವ್ಯಕ್ತಿ ಕೂಡ ಇದ್ದಾರೆ. ಸೋಮನಾಥ್, ರಾ ಸೋಮನಾಥ್ ವೃತ್ತಿಯಲ್ಲಿ ಪತ್ರಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರೂ ಹೌದು. ಇಂತಹ ಸೋಮನಾಥ್ ಅವರು ಕಳೆದ 15-20 ವರ್ಷಗಳಿಂದ ನಿರಂತರವಾಗಿ ಬೀದಿ ನಾಯಿಗಳಿಗೆ ಪ್ರತಿದಿನ ಆಹಾರವನ್ನ ಹಾಕ್ತಾ ಇದ್ದಾರೆ. ನಾಯಿ ಅಂದ್ರೆ ನಿಷ್ಠೆಗೆ ಹೆಸರಾದ ಪ್ರಾಣಿ. ನೀಯತ್ತಿಗೆ ನಾಯಿಯನ್ನ ಬಿಟ್ರೆ ಮತ್ತೊಂದು ಪ್ರಾಣಿ ಇಲ್ಲ. ಹಾಗೆ ನಾಯಿಗಳು ನಾಡಿಗೆ ಬಂದ್ಮೇಲೆ ಹೊಟ್ಟೆ ಪಾಡಿಗೆ ನಂಬಿಕೊಂಡಿರೋದು ಮನುಷ್ಯನನ್ನ ಮಾತ್ರ. ಸಾಕಿದ ನಾಯಿಗಳಿಗೇನೋ ಊಟಕ್ಕೆ ತೊಂದರೆ ಇರೋದಿಲ್ಲ, ಆದ್ರೆ ಬೀದಿ ನಾಯಿಗಳಿಗೆ? ಬೀದಿ ನಾಯಿಗಳ ಒಂದು ನ್ಯಾಚುರಲ್ ಟ್ರಾಜಿಡಿ ಅಂದ್ರೆ ನೈಸರ್ಗಿಕ ದುರಂತ ಏನಂದ್ರೆ, ಅವು ಸಸ್ಯಾಹಾರಿ ಪ್ರಾಣಿಗಳ ತರ ಹುಲ್ಲು ಸೊಪ್ಪು ತಿಂದು ಬದುಕಕ್ಕೆ ಸಾಧ್ಯ ಇಲ್ಲ. ಕಾಡು ಪ್ರಾಣಿಗಳ ತರ ಕಾಡಿಗೆ ಹೋಗಿ ಬೇಟೆಯಾಡಿ ಬದುಕೋದು ಸಾಧ್ಯ ಇಲ್ಲ. ಮನುಷ್ಯನ ತರ ಭಿಕ್ಷೆ ಬೇಡೋದು ಸಾಧ್ಯ ಇಲ್ಲ, ಯಾಕಂದ್ರೆ ಬಾಯಿ ಇಲ್ಲ. ಸೊ ನಮಗೆ ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸದೇ ಇರೋದು ಈ ನಾಯಿಗೆ ಮಾತ್ರ. ಅದಕ್ಕೋಸ್ಕರ ನಮ್ಮ ತಲತಲಾಂತರಗಳಿಂದ ನಮ್ಮ ಸಂಸ್ಕೃತಿಯಲ್ಲಿ ನಾಯಿ ಪಾಡು ಅಂದ್ರೆ ಮನುಷ್ಯನ ಪರಮ ದುರ್ಗತಿಗೆ ನಾಯಿ ಪಾಡು ಅನ್ನೋದು ಬಂದಿದೆ. ಬೀದಿ ನಾಯಿಗಳಿಗೆ ಮೊದಲಿನಷ್ಟು ಸುಲಭವಾಗಿ ಈಗ ಆಹಾರ ಸಿಗೋದಿಲ್ಲ. ಆದರೆ ಅವುಗಳು ಕೂಡ ನಮ್ಮ ಹಾಗೆ ಜೀವಿಗಳೇ. ಅವುಗಳಿಗೂ ಹೊಟ್ಟೆ ಇದೆ, ಈ ನಾಯಿಗಳಿಗೂ ಕೂಡ ಹಸಿವೆ ಆಗುತ್ತೆ. ಮೊದಲಿನ ತರ ಮನುಷ್ಯರು ಯಾರು ಈಗ ಬೀದಿ ಮೇಲೆ ಉಳಿದ ಆಹಾರವನ್ನು ಹಾಕ್ತಾ ಇಲ್ಲ. ಕೆಲವು ಮನೆ ಪ್ರತಿ ಮನೆಯಲ್ಲೂ ಫ್ರಿಜ್ ಬಂದಿದೆ. ಆ ಫ್ರಿಜಲ್ಲಿ ಏನಾಗ್ತದೆ, ಉಳಿದು ಪಡೆದ ಆಹಾರ ಎಲ್ಲ ಹಾಕ್ತದೆ. ಹೀಗಾಗಿ ಈ ನಾಯಿಗಳಿಗೆ ಏನಂದ್ರೆ, ಒಂದು ಸಸ್ಯಾಹಾರಿ ಪ್ರಾಣಿಗಳ ತರ ಹುಲ್ಲು ಸೊಪ್ಪು ತಿಂದು ಬದುಕಕ್ಕೆ ಸಾಧ್ಯ ಇಲ್ಲ, ಕಾಡುವಾಗ ಭೇಟಿಯಾಡೋ ಸಾಧ್ಯ ಇಲ್ಲ, ಮನುಷ್ಯನೂ ಅರ್ಥ ಮಾಡ್ಕೊಂಡು ಹಾಕಲ್ಲ, ಕಸದ ತೊಟ್ಟಿಗಳಿಲ್ಲ, ಹಸಿದು ಹಸಿದು ಸಾಯುವ ಒಂದು ದುರ್ಗತಿ, ಒಂದು ದಾರುಣ ಭೀತಿ ಈ ಭೂಮಿ ಮೇಲೆ ಬೇರೆ ಯಾವ ಜೀವಿಗೂ ಇಲ್ಲ ಅನ್ನೋದು. ಇಂಥ ಬೀದಿ ನಾಯಿಗಳಿಗೆ ಸೋಮನಾಥ್ ಅವರು ಪ್ರತಿದಿನ ಆಹಾರವನ್ನ ಹಾಕೋ ಕೆಲಸ ಮಾಡ್ತಿದ್ದಾರೆ. ಇದಕ್ಕಾಗಿ ಸಾಕಷ್ಟು ಶ್ರಮವನ್ನ ವಹಿಸುತ್ತಿದ್ದಾರೆ. ತಮ್ಮ ಬದುಕಿನಲ್ಲಿ ಒಂದು ಭಾಗವನ್ನೇ ಈ ಸೇವೆಗಾಗಿ ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಇಂತಹ ಸೇವಾ ಮನೋಭಾವ ಸುಮ್ಮನೆ ಬರೋದಿಲ್ಲ. ಪ್ರಾಣಿಗಳ ಮೇಲೆ ಪ್ರೀತಿ ಕಾಳಜಿ ಇರೋದ್ರಿಂದ ಮಾತ್ರ ಇದು ಸಾಧ್ಯವಾಗುತ್ತೆ. ನಾವು ಮೊದಲು ಒಂದು 10 ಆಗ್ತಾ ಇದ್ವಿ. ಏನಾಗ್ತದೆ, ನಾವು ಈ ಸರ್ಕಲ್ಗೆ ಹೋಗಿ ಹಾಕಕ್ಕೆ ಶುರು ಮಾಡಿದ್ಮೇಲೆ ಒಂದು 4 ಇರ್ತವೆ ಅಂತ ಇಟ್ಕೊಳ್ಳಿ. ಅವಕ್ಕೇನೋ ನೀರು ಮತ್ತು ಆಹಾರ ಕೊಡ್ತೀವಿ. ಅದೇನಾಗ್ತದೆ, ಒಂದು ದಿನ ಕೊಡ್ತೀವಿ, 2 ದಿನ ಕೊಡ್ತೀವಿ, 3-4 ದಿನಕ್ಕೆ, ಅದು ಒಂದು ವಾರಕ್ಕೆ ಆದಮೇಲೆ ಏನಾಗ್ತದೆ, ಪಕ್ಕದ ಸರ್ಕಲಲ್ಲಿರೋದು ಪಕ್ಕದ ರಸ್ತೆಯಲ್ಲಿರೋವೆಲ್ಲ ಬಂದು ಇವಕ್ಕೆ ಕೊಡೋದನ್ನು ನೋಡಿ ಅವು ದೂರದಿಂದ ಹೀಗೆ ಏನು ಕುಂತ್ಕೊಂಡು ನೋಡ್ತಾ ಇರ್ತವೆ. ನಮಗೆ ಹೊಟ್ಟೆ ಹೊಡೆದೋಗ್ತದೆ, ಸರಿ ಇವಕ್ಕೇನೋ ಕೊಡ್ತೀವಿ, ಪಾಪ ಅವು ಹಂಗೆ ನೋಡ್ತಾ ಇದಾವಲ್ಲ, ಅವಕ್ಕೂ ಆಹಾರ ಇದ್ದಿದ್ರೆ ಅವು ಹೊಟ್ಟೆ ತುಂಬಿದ್ರೆ ಯಾಕೆ ಬಂದು ಹಿಂಗೆ ನೋಡೋವು ಅಂತ ಅವಕ್ಕೇನಾದರೂ ಕೊಡೋಣ ಅಂತ ಮನಸ್ಸು ಮಾಡ್ತದೆ. ಹೀಗೆ ಅದು ಕೊಟ್ಟು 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 50 ನೂರಾಯಿತು, 200 300 ವಿಜಯನಗರದ ನೀರು ಬೆಳೀತು, ರಾಜನಗರ ಆಯಿತು, ಜನರಲ್ ಲೇಔಟ್ ಆಯಿತು, ನಾಗಭಾವಿ ಸರ್ಕಲ್ ಯೂನಿವರ್ಸಿಟಿ ಕಾಂಪೌಂಡ್ ಆಯಿತು, ಮೈಸೂರು ರೋಡ್ ತನಕ ಸ್ವಲ್ಪ ಬೆಳೆದಿದೆ. ಪ್ರತಿದಿನ 500-1,000 ಬೀದಿ ನಾಯಿಗಳಿಗೆ ಆಹಾರ ಹಾಕೋದಂದ್ರೆ ತಮಾಷೆಯ ಮಾತಲ್ಲ. ಅದಕ್ಕಾಗಿ ಒಂದು ಗಾಡಿ, 4-6 ಹುಡುಗರು ಇವನ್ನೆಲ್ಲ ನಿಭಾಯಿಸೋದು ಸುಲಭ ಕೂಡ ಅಲ್ಲ.
ವಿಚಿತ್ರ ಅಂದ್ರೆ ಇವರ ಈ ಒಂದು ಕೆಲಸವನ್ನ ಹುಚ್ಚುತನ ಅನ್ನೋರು ಇದ್ದಾರೆ. ಅವುಗಳ ಆ ದಾರುಣ ಸ್ಥಿತಿಯನ್ನ ಕಂಡು ನನಗೇನು ಏನು ಮಾಡ್ದೇನೆ ಅದನ್ನ ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗಲಿ, ಅದಕ್ಕೆ ಬೆನ್ನು ತಿರುಗಿಸೋಕ್ಕಾಗಲಿ, ಅಥವಾ ಜನ ಏನನ್ಕೋತಾರೆ ಅನ್ನೋ ಪ್ರತಿಷ್ಠೆಯನ್ನ ಜನ ಪ್ರತಿಷ್ಠೆಗೆ ಬಿದ್ದು ಅದು ಸುಮ್ಮನೆ ಇರೋದಕ್ಕಾಗಲಿ ನನ್ನ ಕೆಲಸ ಸಾಧ್ಯ ಆಗಲೇ ಇಲ್ಲ. ಸೊ ಆ ಕಾರಣಕ್ಕೆ ನಾನು ಏನೇ ಅವಮಾನ ಜನ ಹುಚ್ಚ ಅನ್ಕೊಳ್ಳಿ ಆಗ್ತಾ ಇದ್ದೀನಿ. ನಿಜ, ಬೀದಿ ನಾಯಿಗಳ ಪಾಲಿಗೆ ಸಾಕ್ಷಾತ್ ಅನ್ನದಾತರೇ ಆಗಿದ್ದಾರೆ ರಾ ಸೋಮನಾಥ್ ಅವರು. ಹಾಗಂತ ಈ ಒಂದು ಸೇವೆ ಅಷ್ಟು ಸುಲಭವೂ ಆಗಿಲ್ಲ. ವೈಯಕ್ತಿಕ ಕಷ್ಟನಷ್ಟಗಳು ಬೇರೆ, ಆದರೆ ಈ ಸೇವೆ ಮಾಡೋದಕ್ಕೆ ಇವರು ಸಾಕಷ್ಟು ವಿರೋಧಗಳನ್ನು ಕೂಡ ಎದುರಿಸಬೇಕಾಗಿದೆ. ಬರೀ ವಿರೋಧಗಳಷ್ಟೇ ಅಲ್ಲ, ಇದೇ ಕಾರಣಕ್ಕೆ ಇವರ ಮೇಲೆ ಮಾರಣಾಂತಿಕ ಹಲ್ಲೆಗಳು ಕೂಡ ನಡೆದಿವೆ. ಪ್ರತಿದಿನ ರಾತ್ರಿ ಸುಮಾರು 4-5 ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಜಾಗಗಳಲ್ಲಿ 100 ನಾಯಿಗಳಿಗೆ ಆಹಾರವನ್ನ ಹಾಕ್ತಾರೆ. ಈ ಬೀದಿ ನಾಯಿಗಳಿಗೆ ಬೇಕಾದ ಆಹಾರವನ್ನ ತರೋದು, ಅದನ್ನ ಸೂಕ್ತ ರೀತಿಯಲ್ಲಿ ತಯಾರು ಮಾಡೋದು ಸುಲಭದ ಮಾತಲ್ಲ. ಈ ನಾಯಿಗಳು ಸಾಮಾನ್ಯವಾಗಿ ಮಾಂಸಾಹಾರವನ್ನೇ ಇಷ್ಟಪಡ್ತಾವೆ. ಆದರೆ ಸೋಮನಾಥ್ ಅವರ ಸೇವೆಗೆ ಮೊದಲಿಗೆ ಬಂದ ವಿರೋಧವೇ ನಾಯಿಗಳಿಗೆ ಮಾಂಸಾಹಾರವನ್ನ ಕೊಡ್ತಾರೆ ಅನ್ನೋದು. ಸೋಮನಾಥ್ ಅವರ ಸೇವೆಯನ್ನ ವಿರೋಧ ಮಾಡೋರು ಬಳಸ್ಕೊಳ್ತಾ ಇರೋದೇ ಈ ಒಂದು ಅಂಶವನ್ನ. ಮಾಂಸಾಹಾರ ಮಾಡೋದ್ರಿಂದ ನಾಯಿಗಳು ಮತ್ತಷ್ಟು ಕ್ರೂರವಾಗ್ತಾವೆ, ಇದರಿಂದ ಮನುಷ್ಯರನ್ನ ಕಚ್ತಾವೆ, ನಾಯಿ ದಾಳಿಗೆ ಒಂದೆರಡು ಮಕ್ಕಳು ಕೂಡ ಬಲಿಯಾಗಿವೆ. ಹಾಗಾಗಿ ನಾಯಿಗಳು ಮಾಂಸಾಹಾರ ತಿನ್ನೋದ್ರಿಂದ ಇದೆಲ್ಲ ಆಗ್ತಿದೆ ಅನ್ನೋರು ಇದ್ದಾರೆ. ಪ್ರಾಣಿಗಳು ನಾನು ಮನುಷ್ಯರು ತಿಂದು ಎಸೆಯೋದನ್ನ ತಂದಾಗ್ತಾ ಇದ್ದೀನಿ. ಮನುಷ್ಯರು ತಿಂದು ಎಸೆದಿದ್ದನ್ನ ನಾನು ತಂದಾಗ್ತಾ ಇದ್ದೀನಿ. ಅವುಗಳಿಗೆ ನಾವು ಕೆಲವು ಕಡೆ ಹಾಕ್ತೀವಿ, ಕೆಲವು ಇದು ವಾರಕ್ಕೊಂದ್ಸಲ ಹಾಕ್ತೀವಿ, 3 ದಿನಕ್ಕೊಂದ್ಸಲ ಹಾಕ್ತೀವಿ. ಬೇಕಂತ ನಾವು ಹಾಲು ಅನ್ನ ಹಾಕ್ತಾ ಇದ್ದೀವಿ, ಗಂಜಿ ಕೊಡ್ತಾ ಇದ್ದೀವಿ, ಬ್ರೆಡ್ಡು ಕೊಡ್ತೀವಿ, ಬಿಸ್ಕೆಟ್ ಕೊಡ್ತೀವಿ. ಅದು ಬರೀ ನಾನ್ ವೆಜ್ ಕೊಡ್ತಿದ್ದೀನಿ ಅಂತಲೇ ಯಾಕಪ್ಪ ಪ್ರಚಾರ ಮಾಡ್ತಾ ಇದ್ದೀವಿ ನನಗೆ ಅರ್ಥ ಆಗ್ತಾ ಇದೆ. ಬೀದಿ ನಾಯಿಗಳು ಅಂದ್ರೆ ನಮ್ಮ ಸಮಾಜಕ್ಕೆ ಮಾರಕ ಅನ್ಕೊಂಡವರೇ ಹೆಚ್ಚು. ಇವುಗಳಿಂದ ಜನಗಳಿಗೆ ತೊಂದರೆ ಆಗುತ್ತೆ ಅನ್ನೋದು ದೊಡ್ಡ ಕೂಗು. ನಾಯಿಗಳು ಕಚ್ಚೋದಷ್ಟೇ ಅಲ್ಲ, ಅವುಗಳಿಂದ ಬೇರೆ ಬೇರೆ ರೀತಿಯ ತೊಂದರೆಗಳು ಇವೆ ಅಂತಾರೆ. ಹೀಗೆ ತೊಂದರೆ ಕೊಡೋ ಪ್ರಾಣಿಗಳನ್ನ ಆಹಾರ ಹಾಕಿ ಸಾಕೋದೇ ತಪ್ಪು ಅನ್ನೋರು ಸೋಮನಾಥ್ ಅವರ ವಿರೋಧಿಗಳಾಗಿದ್ದಾರೆ. ಈಗ ಥಾಯ್ಲೆಂಡ್ ಅಲ್ಲಿ ಬೌದ್ಧ ಭಿಕ್ಷುಗಳು ಟೈಗರ್ ಟೆಂಪಲ್ ಅನ್ನೋ ಒಂದು ಇದಿದೆ, ಅದಕ್ಕೆ ಹುಲಿಗಳನ್ನ ನಾಯಿ ಬೆಕ್ಕುಗಳು ತರ ಗೊಂಬೆಗಳ ತರ ಮಾಡಿ ಆಟ ಆಡ್ಕೊಳ್ತಾರೆ. ಅವು ಯಾಕೆ ಕಚ್ಚಲ್ಲ ಹುಲಿಗಳು, ಯಾಕಂದ್ರೆ ಬೆಳಿಗ್ಗೆ ಆದ ತಕ್ಷಣ ಅವಕ್ಕೆ ಒಂದು ಆಹಾರ ಕೊಟ್ಬಿಡ್ತಾರೆ. ಹೊಟ್ಟೆ ತುಂಬಿದ ಮೇಲೆ ಅವು ಯಾರ ಮೇಲೂ ಅಟ್ಯಾಕ್ ಮಾಡಲ್ಲ. ಅದಕ್ಕೆ ಆಹಾರ ಸಿಕ್ಬಿಟ್ರೆ ಅಟ್ಯಾಕ್ ಮಾಡಲ್ಲ, ಆಹಾರ ಸಿಗದೆ ಹೋದ್ರೆ ಅಟ್ಯಾಕ್ ಮಾಡ್ತಾರೆ. ಮೊದಲು ಇದನ್ನ ಅರ್ಥ ಮಾಡ್ಕೋಬೇಕು. ತಿಂದು ನಾಯಿಗಳು ಕಚ್ತಾವ, ತಿಂದೆ ಹೊಟ್ಟೆ ಸಿಗದೆ ಕಚ್ತಾವ ಅನ್ನೋದು ಮೊದಲು ಜನ ಅರ್ಥ ಮಾಡ್ಕೋಬೇಕು. ಏನೇ ಹೇಳಿದ್ರು ಮನುಷ್ಯನ ಮೇಲೆ ನಾಯಿಗಳು ಆಕ್ರಮಣ ಮಾಡ್ತಾವೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಆದ್ರೆ ಈ ನಾಯಿಗಳು ಮನುಷ್ಯನನ್ನ ಅಥವಾ ಮಕ್ಕಳನ್ನ ಕಚ್ಚೋ ಸಾಧ್ಯತೆ ಎಷ್ಟು, ಯಾಕೆ ಕಚ್ತಾವೆ, ಇದಕ್ಕೆ ಸೋಮನಾಥ್ ಅವರು ಏನಂತಾರೆ? ಬೀದಿ ನಾಯಿಗಳ ದಾಳಿಗೆ ಸತ್ತ ಮಕ್ಕಳ ಸಂಖ್ಯೆ ಕೇವಲ 2, ಅದರಲ್ಲಿ ಒಂದು BML ಲೇಔಟಲ್ಲಿ ಒಂದು ಹೆಣ್ಣು ನಾಯಿ ಮರಿ ಹಾಕಿತ್ತು. ಆ ಮರಿಗಳಿಗೆ ಸಣ್ಣ ಮಕ್ಕಳು ಕಲ್ಲು ಹೊಡೆಯೋದು, ಹಿಂಸೆ ಕೊಡೋದು ಮಾಡ್ತಾ ಇದ್ದಿದ್ರಿಂದ ತಾಯಿ ನಾಯಿ ತನ್ನ ಮರಿಗಳನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ಬಂದು ಕ್ರೂರವಾಗಿ ಅಟ್ಯಾಕ್ ಮಾಡಿದ್ದೇನೆ. ಈಗ 2, ಆ್ಯಕ್ಚುಲಿ ಅದು ಹಿಟ್ ಆ್ಯಂಡ್ ರನ್ ಕೇಸು. ವಿಕ್ಟೋರಿಯಾ ಆಸ್ಪತ್ರೆ ಆ ಬಗ್ಗೆ ಆ ಪ್ರಕರಣದಲ್ಲಿ ಅದರದ್ದು ಎಕ್ಸ್ರೇ ರಿಪೋರ್ಟ್ಸ್ ಎಲ್ಲ ಇದೆ. ಗಾಡಿ ಹತ್ತಿಸ್ಕೊಂಡು ಹೋಗಿ ಸಣ್ಣ ಮಗು ಮೇಲೆ ಅದು ಸೈಡಿಗೆ ಬಿದ್ದಾಗ ಅದನ್ನು ನಾಯಿಗಳು ಎಳ್ದಾಡಿದ್ದನ್ನು ನಾಯಿಗಳೇ ಕಚ್ಚಿಕೊಂಡು ಅಂತ ಮೀಡಿಯಾಗಳು ಮಾಧ್ಯಮಗಳು ಒಂದು ಅಪಪ್ರಚಾರ ಮಾಡೋದು ಅನ್ನೋದು ಬಿಟ್ಟರೆ ಯಾವ ಕಾಲದಲ್ಲಿ ನಾಯಿ ಕಚ್ಚಿಲ್ಲ ಹೇಳಿ? ಇಂತಹ ಕಾರಣಗಳನ್ನೇ ಮುಂದಿಟ್ಕೊಂಡು ಸಾಕಷ್ಟು ಜನ ಸೋಮನಾಥ್ ಅವರ ಈ ಒಂದು ಸೇವೆಯನ್ನ ವಿರೋಧ ಮಾಡುತ್ತಿದ್ದಾರೆ. ಈ ವಿರೋಧ ಕೇವಲ ವಿರೋಧವಾಗಿ ಉಳ್ಕೊಂಡಿಲ್ಲ, ಈ ವಿರೋಧದ ಹಿಂದೆ ರಾಜಕೀಯ ಕೂಡ ಸೇರ್ಕೊಳ್ಳುತ್ತೆ.
ಸ್ವತಃ ಪತ್ರಕರ್ತರೇ ಆಗಿರೋ ಸೋಮನಾಥ್ ಅವರು ಸಾಕಷ್ಟು ಸಮಾಜ ವಿರೋಧಿ ಶಕ್ತಿಗಳ ಬಗ್ಗೆ ಲೇಖನವನ್ನ ಬರೆದಿದ್ದಾರೆ. ರಾಜಕಾರಣಿಗಳ ನೆಲಗಳ್ಳತನವನ್ನ ಬಯಲು ಮಾಡಿದ್ದಾರೆ. ಭ್ರಷ್ಟಾಚಾರವನ್ನ ಅನಾವರಣಗೊಳಿಸಿದ್ದಾರೆ. ಇಂತಹ ಶಕ್ತಿಗಳೇ ಸೋಮನಾಥ್ ಅವರ ವಿರುದ್ಧವಾಗಿ ಪರೋಕ್ಷವಾಗಿ ನಿಂತಿವೆ. ಒಂದು ನಿರ್ದಿಷ್ಟವಾಗಿ ಒಂದು ಗುಂಪಿನ ರೌಡಿಗಳು ಮತ್ತು ಆ ಗುಂಪನ್ನ ಪೋಷಿಸುವಂತ ರಾಜಕಾರಣಿಗಳು ಮತ್ತು ಆ ರಾಜಕಾರಣಿಗಳು ಪೊಲೀಸ್ ಠಾಣೆಗೆ ತಮ್ಮ ಶಿಫಾರಸಿನ ಮೇರೆಗೆ ಹಾಕೊಂಡ ಪೊಲೀಸ್ ಅಧಿಕಾರಿಗಳು ಈ ಮೂರು ಜನ ಸೇರಿಸಿ ಸೋಮನಾಥ್ ಮೇಲೆ ಒಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ ಹೊರತು ಸೋಮನಾಥ್ಗೆ ಒಂದು ಈ ಮೂಕ ಪ್ರಾಣಿ ಬೇರೆ ಏನೂ ಸಿಗಲ್ಲ. ಮೂಕ ಪ್ರಾಣಿಗಳು ಸೇವೆ ಅದ್ರ ಮೇಲೆ ಅಟ್ಯಾಕ್ ಮಾಡಬೇಕು, ಆ ಕಾರಣಕ್ಕೆ ತೊಂದರೆ ಕೊಡಬೇಕು, ಹೊಡಿಬೇಕು, ಕೊಲೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ. ವೈಯಕ್ತಿಕ ದ್ವೇಷಗಳು, ವೈಯಕ್ತಿಕ ಕಾರಣಗಳನ್ನು ಮುಂದಿಟ್ಕೊಂಡು ಸೋಮನಾಥ್ ಅವರ ಮೇಲೆ ನಾಯಿಗಳ ನೆಪ ಮಾಡಿಕೊಂಡು ಜಗಳಕ್ಕೆ ಇಳಿತಾರೆ, ಇವರ ಮೇಲೆ ಆಕ್ರಮಣ ಮಾಡ್ತಾರೆ. ವಿಚಿತ್ರ ಅಂದರೆ ಸೋಮನಾಥ್ ಅವರ ಈ ಸೇವಾ ಕಾರ್ಯದ ಮೇಲೆ ಪೊಲೀಸರ ಕಣ್ಣು ಬಿದ್ದಿದೆ. ಸಾಕಷ್ಟು ಸಲ ಇದೇ ಕಾರಣಕ್ಕೆ ಪೊಲೀಸರು ಇವರ ತಂಡದವರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇದಾಗಿ ಬೀದಿ ನಾಯಿಗಳಿಗೆ ಏನು ಕೊಡಬೇಕು ಏನು ಕೊಡಬಾರದು ಅಂತ ನಿರ್ಧಾರ ಮಾಡೋದು ಪೊಲೀಸ್ ಇಲಾಖೆಯ ಕೆಲಸ ಅಲ್ಲ. ಅದಕ್ಕೆ ಪಶುಸಂಗೋಪನಾ ಇಲಾಖೆ ಇದೆ, BBMP ಇದೆ. ಆಮೇಲೆ ನಾಯಿಗಳು ಮಾಂಸಾಹಾರಿ ಪ್ರಾಣಿಗಳೇ ಹೊರತು ಸಸ್ಯಾಹಾರಿ ಪ್ರಾಣಿಗಳಲ್ಲ. ಪೊಲೀಸ್ ಇಲಾಖೆಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಒಬ್ಬ ಪತ್ರಕರ್ತನ ಮೇಲೆ ಸಾಕಷ್ಟು ಜನ ಕತ್ತಿ ಮಸೀತಿರ್ತಾರೆ. ಎಷ್ಟೋ ದುಷ್ಟಶಕ್ತಿಗಳ ದ್ವೇಷ ಇರುತ್ತೆ, ಅವರು ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಈಗ ನಾವು ಯಾವ್ದಾದ್ರು ಒಂದು ರಸ್ತೆನೆಲ್ಲ ಹಾಕುವಾಗ ಅಲ್ಲಿ ಜನ ಕೇಳೋದ್ರಲ್ಲ ಅರ್ಥ ಇದೆ. ಇನ್ನೆಲ್ಲೇವನೋ ಬಂದ್ಬಿಟ್ಟು ನಾವು ಇನ್ನೆಲ್ಲೋ ಹಾಕುವಾಗ ಬರ್ತಾ ಇದ್ದಾನಂದ್ರೆ ಅದು ಕ್ರಿಮಿನಲ್ ಕಾನ್ಸ್ಪಿರೇಸಿ ಅಂತ ಅರ್ಥ ಮಾಡ್ಕೋಬೇಕು. ಇದೇ ಥರ 7 ಸಲ ನಮ್ಮ ಪ್ರಾಣಿ ಹಕ್ಕು ಕಾರ್ಯಕರ್ತರ ಮೇಲೆ ರೌಡಿಗಳ ಒಂದು ತಂಡ, ಅದೇ ತಂಡ 7 ಸಲ ಬಂದು ಹೊಡಿತದೆ, ದಾಳಿ ಮಾಡ್ತದೆ, ಮೊಬೈಲ್ ಕಿತ್ಕೊಂಡು ಹೋಗ್ತದೆ, ಕ್ಯಾಮ್ರಾ ಕಿತ್ಕೊಂಡು ಹೋಗಿದ್ದಾರೆ, ತೊಂದರೆ ಕೊಡ್ತದೆ, ಹಾಕೋದು ನಿಲ್ಲಿಸ್ಬೇಕು ಅಂತಾರೆ. ಅದರ ಅರ್ಥ ಏನಂದರೆ ಇದು ಸೋಮನಾಥ್ ಏನಾದರೂ ಅಲ್ಲಿ ಅವತ್ತು ಹಾಕಕ್ಕೆ ಬಂದಿದ್ರೆ ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಂಥ ತಂಡಗಳು. ನಿಜಕ್ಕೂ ಬೀದಿ ನಾಯಿಗಳಿಂದ ತೊಂದರೆ ಆಗ್ತಾ ಇದ್ರೆ ಅದನ್ನು ಸರಿ ಮಾಡಬೇಕಾದ ರೀತಿಯೇ ಬೇರೆ ಇದೆ. ತಿಂಗಳಿಗೆ 100,000 ರೂಪಾಯಿ ಖರ್ಚು ಮಾಡಿ ನಾಯಿಗಳಿಗೆ ಆಹಾರ ಹಾಕೋದಕ್ಕೆ ಸೋಮನಾಥ್ ಅವರಿಗೆ ಎಲ್ಲಿಂದ ಹಣ ಬರುತ್ತೆ ಅಂತ ಕೇಳೋರೂ ಇದ್ದಾರೆ. ಇದು ನನ್ನ ಒಬ್ಬನ ಕೆಲಸ ಅಲ್ಲ, ಪತ್ರಕರ್ತ ಇದ್ದಾರೆ, ಮಾನವ ಹಕ್ಕು ಹೋರಾಟಗಾರಿದ್ದಾರೆ, ದಯಾವಂತ ಇದ್ದಾರೆ. ಈ ಭಾಗದಲ್ಲಿ ತಮ್ಮ ತಾಯಿ ತಿಥಿ ದಿನ ನಮ್ಮ ತಾಯಿ ಹೆಸರಲ್ಲಿ ಊಟ ಹಾಕಿ, ನನ್ನ ಮಗಳ ಹುಟ್ಟುಹಬ್ಬ ದಿನ ನನ್ನ ಮಗಳ ಹೆಸರಲ್ಲಿ ಊಟ ಹಾಕಿ, ನನ್ನ ಹುಟ್ಟಿದ ಹಬ್ಬ ದಿನ ನನ್ನ ಹೆಸರಲ್ಲಿ ಪುಣ್ಯ ಕಾರ್ಯ ಮಾಡಿ ಅಂತ ಪ್ರತಿಯೊಬ್ಬ ದಾನಿಗಳು ದಯಾವಂತರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅವರ ಸಹಾಯದಿಂದ ನಾವು ಅದಲ್ಲದೇ ನಾವು ಯಾರ್ಯಾರು ಮಾನವೀಯತೆಯವರತ್ರ ಹೋಗಿ ನಾವು ಕಾರ್ಯಕರ್ತರು ನಾವೆಲ್ಲ ಹೋಗಿ ನಮ್ಮ ಜೊತೆಗೆ ಸ್ವಾಮೀಜಿಗಳಿದ್ದಾರೆ, ಹೋಗಿ ಭಿಕ್ಷೆ ಬೇಡಿ ತಂದು ಈ ಸೇವೆಯನ್ನು ಮಾಡ್ತಾ ಇದ್ದೀವಿ. ಸಾಧ್ಯವಾದರೆ ನಾವೇ ಸೇವೆಯನ್ನು ಮಾಡಬೇಕು, ಆಗದೇ ಹೋದಲ್ಲಿ ಸೇವೆ ಮಾಡೋರಿಗೆ ನೈತಿಕ ಬೆಂಬಲವನ್ನಾದರೂ ನೀಡಬೇಕು. ಅದನ್ನು ಬಿಟ್ಟು ತೊಂದರೆ ಕೊಡೋದು, ಅಪಪ್ರಚಾರ ಮಾಡೋದು, ಹಲ್ಲೆ ಮಾಡೋದು ಖಂಡಿತವಾಗಿಯೂ ಮಾಡಬಾರ್ದು. ಸೋಮನಾಥ್ ಅವರ ಸೇವೆ ನಿಜಕ್ಕೂ ಚಿಕ್ಕದೇನಲ್ಲ. ಪ್ರತಿದಿನ 100,000-1,000 ಬೀದಿ ನಾಯಿಗಳಿಗೆ ಆಹಾರ ವ್ಯವಸ್ಥೆ ಮಾಡೋದು ಖಂಡಿತವಾಗಿಯೂ ತಮಾಷೆಯ ಮಾತಲ್ಲ. ಒಂದ್ ಕಡೆ ಹಸಿವು, ಮತ್ತೊಂದು ಕಡೆ ಚಳಿ, ಗಾಳಿ, ಮಳೆ ಎಲ್ಲವನ್ನ ತಡ್ಕೋಬೇಕು. ಅವುಗಳಿಗೆ ನಮ್ಮ ಹಾಗೆ ಜೀವ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ತಪ್ಪುಗಳು, ತೊಂದರೆಗಳು ಎಲ್ಲಾ ಕಡೆ ಆಗ್ತಾವೆ. ಆದರೆ ಅದನ್ನೇ ಮುಂದಿಟ್ಕೊಂಡು ಬೀದಿ ನಾಯಿಗಳನ್ನ ಕರುಣೆಯಿಲ್ಲದೆ ನೋಡಬೇಡಿ. ಈ ಭೂಮಿ ಮೇಲೆ ಪರಮ ದುಃಖ ಅನ್ನೋದೇನಿದೆ, ನಾಯಿಪಾಡು, ಅಂಥದಕ್ಕೆ ಮತ್ತೊಂದಷ್ಟು ಜೀವಿಗಳು ಹುಟ್ಟೋದ್ರ ಮೂಲಕ ಅವು ನರಳಿ ಹಸಿದು ಸಾಯುವಂಥ ಒಂದು ದುರ್ಗತಿಗೆ ನಾವು ಕೂಡ ಕಾರಣ ಆಗಬೇಡ. ಅದನ್ನ ತಡೆಗಟ್ಟಬೇಕು. ಹೆಚ್ಚು ಆ ಹೆಣ್ಣು ನಾಯಿಗಳನ್ನ, ಅವುಗಳ ಮರಿಗಳನ್ನ ಪಾಲಿಕೆಗೆ ಹಿಡಿದು ಅವುಗಳ ಸಂತಾನಹರಣ ಮಾಡೋದಕ್ಕೆ ನೀವು ಕೂಡ ಪ್ರಯತ್ನ ಪಡಿ. ಎಲ್ಲ ಕೂಡ ಪಾಲಿಕೆ ಕೈಯಿಂದ ಆಗಲ್ಲ. ಸರ್ಕಾರದವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಸರ್ಕಾರದಿಂದ ಫಂಡ್ ಇಲ್ಲ ಅಂತ ಹೇಳೋದು ಮೂರ್ಖತನ ಮತ್ತು ನಮ್ಮ
ನಮ್ಮ ಬೇಜವಾಬ್ದಾರಿ ಆಗ್ತದೆ. ನಮಗೊಂದು ಸಾಮಾಜಿಕ ಜವಾಬ್ದಾರಿ ಇದೆ. ನಾವು ಭಾರತದ ಪ್ರಜೆಗಳಾಗಿ ನಮ್ಮ ಮೇಲೆ ಒಂದು ಜವಾಬ್ದಾರಿ ಇದೆ. ಅದರಿಂದ ಆ ಜವಾಬ್ದಾರಿ ನಿಭಾಯಿಸಬೇಕು ಅಂತ ನಾನು ಕೇಳ್ತೀನಿ. ಹುಟ್ಟುವ ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕಿದೆ. ಅದು ಪ್ರಕೃತಿ ಧರ್ಮ. ಮನುಷ್ಯರಾಗಿ ನಾವು ಅದನ್ನ ಗೌರವಿಸೋಣ. ನಿಮಗೆ ಈ ಸಂಚಿಕೆ ಇಷ್ಟವಾಗಿದ್ದರೆ ಅಪಾರ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರೀತಿಯೇ ನಮಗೆ ಪ್ರೋತ್ಸಾಹ. ಧನ್ಯವಾದಗಳು.